ಚುನಾವಣೆ ಹೊಸ್ತಿಲಲ್ಲಿ ಮುನ್ನೆಲೆಗೆ ಬಂದಿದೆ ರೀಡು ಪ್ರಕರಣ. ಕಾಂಗ್ರೆಸ್ ಬಿಜೆಪಿ ನಾಯಕರ ಮಧ್ಯೆ ಜೋರಾಯಿತು ಟಾಕ್ ವಾರ್. ಮಾಜಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಂಟಕ ತರುತ್ತಾ ಈ ರೀಡು ಪ್ರಕರಣ. ಕಾಂಗ್ರೆಸ್ ಹಾಗೂ ಬಿಜೆಪಿ ನಾಯಕರ ಮಧ್ಯೆ ಟಾಕ್ ವಾರ್ ಜೋರಾಗಿದೆ. ಮಾಜಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ರೀಡು ಪ್ರಕರಣ ಕಂಟಕ ತರುತ್ತಾ ಸಿದ್ದರಾಮಯ್ಯ ವಿರುದ್ಧ ತನಿಖೆಗೆ ಮುಂದಾಗಿದೆ ರಾಜ್ಯ ಸರ್ಕಾರ. ರೀಡು ಪ್ರಕರಣವನ್ನ ಮರು ತನಿಖೆಗೆ ಮುಂದಾಗಿರುವಂತದ್ದು ರಾಜ್ಯ ಸರ್ಕಾರ. ಅರ್ಕಾವತಿ ಬಡಾವಣೆಯ ಡಿ ನೋಟಿಫಿಕೇಶನ್ ಪ್ರಕರಣ. ನಾನು ಹೇಳಿದ್ದನ್ನ ಹೇಗೆ ಅವರು ಸುಳ್ಳು ಅಂತಾರೆ? ವಿಧಾನಸೌಧದಲ್ಲಿ ಸಿಎಂ ಬಸವರಾಜ ಬೊಮ್ಮಾಯಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆಂಪಣ್ಣ ಆಯೋಗ ನೀಡಿರುವಂತಹ ರಿಪೋರ್ಟ್ ಅನ್ನೇ ನಾನು ಓದಿ ಹೇಳಿದ್ದೇನೆ. ನಾನು ಇದರಲ್ಲಿ ಸುಳ್ಳು ಹೇಳುವಂತಹ ಪ್ರಶ್ನೆಯೇ ಬರೋದಿಲ್ಲ. ಅಡ್ವೊಕೇಟ್ ಜನರಲ್ ವಾದ ಆದ ಮೇಲೆ ಜಡ್ ಫ್ರೀಡಂ ಆಪಲ್ ಕಲ್ತು ಕ್ಯಾಂಡಲ್ ತಯಾರಿ ಮಾಡ್ತಿದ್ದೀರಾ, ಹಾಗಾದ್ರೆ ನಿಮ್ಮ ಕ್ಯಾಂಡಲ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ ಏನು ಹೇಳಿದ್ದಾರೆ? ಅಂತಿಮವಾಗಿ ಜಡ್ಜ್ ಕೊಟ್ಟಂತಹ ತೀರ್ಪು ತಾನೇ ಮುಖ್ಯವಾದದ್ದು ಅಂತ ಸಿಎಂ ಹೇಳಿದ್ದಾರೆ. ಸಿದ್ದರಾಮಣ್ಣನವರು ಕಟು ಸತ್ಯವನ್ನ ಎದುರಿಸುವಂತಹ ಕಾಲ ಬಂದಿದೆ. ರೀಡು ಪ್ರಕರಣದ ವಿರುದ್ಧ ತನಿಖೆಗೆ ಮುಂದಾಗಿದೆ ಸರ್ಕಾರ. ಇದು ಮಾಜಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಂಟಕ ತರುತ್ತಾ ಅನ್ನುವಂಥದ್ದು ಈಗ ಇರುವಂತಹ ಪ್ರಶ್ನೆ. ಸಿದ್ದರಾಮಯ್ಯ ವಿರುದ್ಧ ರಾಜ್ಯ ಸರ್ಕಾರ ತನಿಖೆಗೆ ಮುಂದಾಗಿದೆ. ಅವರು ಸುಳ್ಳು ಅಂತ ಹೆಂಗ್ ಸುಳ್ಳು ಅಂತ ಹೇಳ್ತೀರಿ? ಅಲ್ಲ, ಒಂದೇ ನಿಮಿಷ, ಟೆಕ್ನಿಕಲಿಟಿ ಅಲ್ಲ, ಕಮಿಷನ್ ರಿಪೋರ್ಟ್ ನಾನು ಓದಿದ್ದೀನಿ, ಅದು ಬಸವರಾಜ ಬೊಮ್ಮಾಯಿ ಫೈಂಡಿಂಗ್ ಅಲ್ಲ. ನಾನು ಸುಳ್ಳು ಹೇಳೋದಕ್ಕೆ, ಅವ್ರು ನೇಮಿಸಿರುವಂಥ ಜಸ್ಟಿಸ್ ಕೆಂಪಣ್ಣವರು ಸುದೀರ್ಘವಾಗಿ ಎವಿಡೆನ್ಸ್ ತೊಗೊಂಡು ಇನ್ವೆಸ್ಟಿಗೇಟ್ ಮಾಡಿ ಎವಿಡೆನ್ಸ್ ತೊಗೊಂಡು ಕನ್ಕ್ಲೂಷನ್ ಬಂದಿದ್ದು ನಾನು ಓದಿದ್ದೇನೆ. ಕಮಿಷನ್ ರಿಪೋರ್ಟ್ದ ಜಸ್ಟಿಸ್ ಕೆಂಪಣ್ಣವ್ರ ಕನ್ಕ್ಲೂಷನ್ ಓದಿದ್ದೇನೆ, ಅದು ಬಸವರಾಜ ಬೊಮ್ಮಾಯಿ ಇದಲ್ಲ. ನಾನು ಸುಳ್ಳು ಹೇಳೋ ಪ್ರಶ್ನೆನೇ ಬರೋದಿಲ್ಲ. ಏನಾದರೂ ಅವರು ಸುಳ್ಳು ಹೇಳ್ತಾ ಇದ್ದರೆ ಅವರು ಹೇಳ್ತಾ ಇದ್ದಾರೆ, ಅವರೇ ಹೇಳಿದ್ರಲ್ಲ ಅಧಿಕಾರಿಗಳು ತೆಗೆದುಕೊಂಡು ಬಂದಿರೋ ಅನುಮೋದಿಸಿದ್ದೇನೆ ಅಂತ ಬರೀತಾರೆ. ಅರ್ಥ ಏನು? ಇಟ್ಸ್ ಅಡ್ಮಿಷನ್. ಅವ್ರು ಅಡ್ಮಿಷನ್ ಆದಂಗಲ್ಲ, ಅವ್ರು ಮಾಡಿರೋ ತಪ್ಪು ಅಂತ. ಇದಕ್ಕಿಂತ ಏನು ದೊಡ್ಡ ಸಾಕ್ಷಿ ಬೇಕಾಗಿಲ್ಲ. ಎರಡನೇದಾಗಿ ಲೋಕಾಯುಕ್ತದ ಬಗ್ಗೆ ಅವ್ರು ಮತ್ತೆ ಅಡ್ವೊಕೇಟ್ ಜನರಲ್ ಹೇಳಿದ್ದಾರೆ. ಅಡ್ವೊಕೇಟ್ ಜನರಲ್ ವಾದ ಆದ ಮೇಲೆ ಜಡ್ಜ್ ಏನು ಹೇಳಿದ್ದಾರೆ ಅದು ಇಂಪಾರ್ಟೆಂಟ್. ಜಜ್ಮೆಂಟ್ ಇಂಪಾರ್ಟೆಂಟ್ ಅಲ್ವಾ? ವಾದಗಳನ್ನು ನಮ್ಮ ನಮಗೆ ಬೇಕಾದಂಗೆ ನಾವು ಮಾಡ್ಕೊಳ್ತೀವಿ. ಜಜ್ಮೆಂಟಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ, ಟು ಪ್ರೊಟೆಕ್ಟ್ ದಿ ಕರಪ್ಷನ್ ಇನ್ ಹೈಯರ್ ಅಪ್ಸ್ ಪೊಲಿಟಿಕಲ್ ಕ್ಲಾಸ್ ಆ್ಯಂಡ್ ಬ್ಯೂರೋಕ್ರೇಟ್ಸ್ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದನ್ನೇ ನಾನು ಹೇಳಿರುವಂಥದ್ದು. ಜಜ್ಮೆಂಟನ್ನು ಓದಿದ್ದೇನೆ, ಕಮಿಷನ್ ರಿಪೋರ್ಟ್ ಓದಿದ್ದೇನೆ. ಇದು ಇದು ನೋಡಿ, ಕಟು ಸತ್ಯ, ಸಿದ್ದರಾಮಣ್ಣವರು ಕಟು ಸತ್ಯವನ್ನು ಎದುರಿಸುವಂಥ ಕಾಲ ಬಂದಿದೆ. ಮತ್ತು ಈಗಾಗಲೇ ಏನೆಲ್ಲ ಕ್ರಮ ತೆಗೆದುಕೊಂಡಿದ್ದಾರೆ ನಾವೆಲ್ಲ ನೋಡಿದ್ವಿ. ಇನ್ನು ಮುಂದೆ ನಾವೇನು ಕ್ರಮ? ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರೂಪೇಶ್ ಸಂಪರ್ಕದಲ್ಲಿದ್ದಾರೆ. ರೂಪೇಶ್, ಇಲ್ಲಿವರೆಗೂ ಕಾಂಗ್ರೆಸ್ ಬಿಜೆಪಿ ಮೇಲೆ ಆರೋಪಗಳ ಮೇಲೆ ಆರೋಪಗಳನ್ನು ಮಾಡ್ತಾ ಬಂತು. ಅದರಲ್ಲೂ ಸಿದ್ದರಾಮಯ್ಯನವರು ಅವಕಾಶ ಸಿಕ್ಕಾಗೆಲ್ಲ ಸರ್ಕಾರ ಹಾಗೂ ಸಿಎಂ ಬಸವರಾಜ ಬೊಮ್ಮಾಯಿ ಅವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಬಂದರು. ಈಗ ಈ ರೀಡು ಪ್ರಕರಣ ಸಿದ್ದರಾಮಯ್ಯ ಅವರನ್ನು ಸೈಲೆಂಟ್ ಮಾಡುತ್ತಾ ಅನ್ನುವಂಥದ್ದು ಇರುವಂಥ ಪ್ರಶ್ನೆ ಈ ವಿಚಾರದಲ್ಲಿ. ಜೊತೆಗೆ ಈ ಪ್ರಕರಣದ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋದಾದರೆ ರೂಪೇಶ್, ರಜನಿ, ಸಿದ್ದರಾಮಯ್ಯನವರ ಕಾಲದಲ್ಲಿ ಒಂದಿಷ್ಟು 5 ವರ್ಷ ಆಡಳಿತವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಅವರ ಮೇಲೆ ದೊಡ್ಡ ಮಟ್ಟಕ್ಕೆ ಭ್ರಷ್ಟಾಚಾರ ಆರೋಪ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ ಇರ್ಬೋದು ಅಥವಾ ಒಂದಿಷ್ಟು ಜನಸಾಮಾನ್ಯ ಸಾಕು. ಆದ್ರೆ ಈಗ ಕಾಂಗ್ರೆಸ್ ಕಾಲದ ಭ್ರಷ್ಟಾಚಾರವನ್ನು ತೆಗಿಲಿಕ್ಕೆ ದೊಡ್ಡ ಮಟ್ಟದಲ್ಲಿ ಬಿಜೆಪಿ ಅರ್ಥಾವಸ್ಥಾನ ಪಡ್ತಾ ಇದೆ. ಇಲ್ಲಿ ಬಹುಮುಖ್ಯವಾಗಿ ಸಿದ್ದರಾಮಯ್ಯನವರ ಒಂದಿಷ್ಟು ದೊಡ್ಡ ಮಿಸ್ಟೇಕ್ ಅಂತ ಹೇಳಿದ್ರೆ ಅದು ರೀಡು ಪ್ರಕರಣ. ಹೀಗಾಗಿ ಈ ರೀಡು ಪ್ರಕರಣವನ್ನೇ ಒಂದಿಷ್ಟು ತನಿಖೆ ಮಾಡಲಿಕ್ಕೆ ಆಯೋಗವನ್ನು ನೇಮಿಸಲಾಗಿತ್ತು. ಆ ಆಯೋಗದ ರಿಪೋರ್ಟ್ ಅನ್ನು ಮೊನ್ನೆ ರೋಷಾವೇಶದಿಂದ ಸಿಎಂ ಅವರು ಸದನದಲ್ಲಿ ಓದಿದ್ರು. ಅದೇ ವಿಚಾರ ಇಟ್ಟುಕೊಂಡು ಈಗ ದೊಡ್ಡ ಮಟ್ಟಕ್ಕೆ ಚರ್ಚೆಯನ್ನು ಉಂಟಾಕ್ಲಿಕ್ಕೆ ಬಿಜೆಪಿ ಯತ್ನಿಸ್ತಾ ಇದೆ. ಇವತ್ತು ಸಿಎಂ ಮಾತನ್ನ ವಿಶ್ಲೇಷಿಸೋದಾದ್ರೆ ಸಿಎಂ ಹೇಳ್ತಕ್ಕಂಥದ್ದು ಸ್ಪಷ್ಟ, ಯಾಕಂದ್ರೆ ಕೆಂಪಣ್ಣ ಆಯೋಗನ ರೀಡುವಲ್ಲಿ ತಪ್ಪಾಗಿದೆಯೋ ಇಲ್ಲೋ ಅನ್ನೋದನ್ನು ವಿಚಾರವಾಗಿ ತನಿಖೆ ಮಾಡಲಿಕ್ಕೆ ಆ ಒಂದು ಆಯೋಗವನ್ನ ನೇಮಿಸಿದ್ರು. ಆ ಆಯೋಗದ ತೀರ್ಪುಗಳು, ಯಾಕಂದ್ರೆ ಜಸ್ಟಿಸ್ ಕೆಂಪಣ್ಣವರೇ ಕೊಟ್ಟಂತ ತೀರ್ಪು ಅದು, ಆ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಇಲ್ಲಿ ಪೊಲಿಟಿಕಲಿ ಇನ್ವಾಲ್ವ್ ಆಗಿದೆ, ಒಂದಿಷ್ಟು ಭ್ರಷ್ಟಾಚಾರದ ಆಗಿದೆ ಅಂತ ಹೇಳಿ ಅವರು ಆ ವರದಿಯನ್ನ ಕೊಟ್ಟಿದ್ರು. ಹೀಗಾಗಿ ಇಲ್ಲಿ ಭ್ರಷ್ಟಾಚಾರ ಆಗಿರ್ತಕ್ಕಂಥದ್ದು ಇಲ್ಲಿ ಸಿದ್ದರಾಮಯ್ಯನವರು ಕೂಡ ಭಾಗಿಯಾಗಿರೋ ಬಗ್ಗೆ ಶಂಕೆಯನ್ನು ಮೂಡ್ತಾ ಇದೆ. ಹೀಗಾಗಿ ಸಿದ್ದರಾಮಯ್ಯನವರು ಇವಾಗ ಕಟು ಸತ್ಯ, ಯಾಕಂದ್ರೆ ಇದೆಲ್ಲ ಕೂಡ ಕಟು ಸತ್ಯ, ಅದನ್ನು ಎದುರಿಸ್ಬೇಕು ಅನ್ನೋದನ್ನ ಹೇಳಿದ್ದಾರೆ.
ಅದೇ ರೀತಿಯಾಗಿ ಸಿದ್ದರಾಮಯ್ಯ ಮೇಲೆ ಆ ತನಿಖೆ ಮಾಡಿ ಕ್ರಮವನ್ನು ತೆಗೆದುಕೊಳ್ಳುವಂತ ಸೂಚನೆಯನ್ನು ಕೂಡ ಜೆ ಬೊಮ್ಮಾಯಿ ಅವರು ಕೊಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವರ ಮೇಲೆ ರೀಡು ಅಸ್ತ್ರವನ್ನ ಪ್ರಯೋಗಿಸಲಿಕ್ಕೆ ಈಗ ಸಿಎಂ ಬೊಮ್ಮಾಯಿ ಅವರು ತೀರ್ಮಾನ ಮಾಡಿದ್ದಾರೆ. ಅದರ ಪ್ರಕಾರದಂತೆ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಮಟ್ಟಕ್ಕೆ ಡ್ಯಾಮೇಜ್ ಮಾಡಲಿಕ್ಕೆ ಬಿಜೆಪಿ ಹೊರಟಿದೆ. ಯಾಕಂದ್ರೆ 5 ವರ್ಷದ ಕಾಲಾವಧಿಯಲ್ಲಿ ದೊಡ್ಡ ಮಟ್ಟಕ್ಕೆ ಭ್ರಷ್ಟಾಚಾರ ಆರೋಪ ಇಲ್ಲ. ಹೀಗಾಗಿ ಈಗಿನ ಸರ್ಕಾರ ಭ್ರಷ್ಟಾಚಾರ ರೈತ ಆಡಳಿತ ಕೊಟ್ಟರು ಕೂಡ 40% ಕಮಿಷನ್ ಅಂತ ಹೇಳಿ ಅವನ್ ತೆಗೆದುಕೊಂಡು ದೊಡ್ಡ ಮಟ್ಟಕ್ಕೆ ರಾಜ್ಯದ ಜನರಿಗೆ ಮೋಸ ಮಾಡ್ತಿದೆ ಅಂತ ಹೇಳಿ ಕಾಂಗ್ರೆಸ್ ಆರೋಪಿಸ್ತಾ ಇದೆ. ಈ ಎಲ್ಲ ಆರೋಪಗಳಿಗೂ ಕೂಡ 40% ಆರೋಪಕ್ಕೂ ಕೂಡ ಈ ರೀಡು ಒಂದೇ ಅಸ್ತ್ರವನ್ನಾಗಿ ಬಳಸಕ್ಕೆ ಬಿಜೆಪಿ ಸರ್ಕಾರ ತೀರ್ಮಾನ ಮಾಡಿದಂತೆ ಕಾಣ್ತಾ ಇದೆ. ರಜನಿ, ಫ್ರೀಡಂ ಆಪಲ್ ಕಲ್ತು ಕ್ಯಾಂಡಲ್ ತಯಾರಿ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಕ್ಯಾಂಡಲ್ ಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.